ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಪುರಸಭಾ ವಾಣಿಜ್ಯ ಮಳಿಗೆ ಬಾಡಿಗೆದಾರರಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಭಟ್ಕಳ ತಾಲೂಕಾ ಪುರಸಭೆ ವಾಣಿಜ್ಯ ಮಳಿಗೆಯ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಬೇಕೆಂದು ವಾಣಿಜ್ಯ ಮಳಿಗೆ ಬಾಡಿಗೆದಾರರಿಂದ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮನವಿಯಲ್ಲಿ 2015 ಆಗಸ್ಟ್ 20-22 ರಂದು ಪುರಸಭಾ ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ನಡೆದು ಭಟ್ಕಳ ಇತಿಹಾಸದಲ್ಲೇ ದುರಂತ ದಾಖಲೆ ನಿರ್ಮಿಸಿದ್ದು ದಿವಂಗತ ರಾಮಚಂದ್ರ ನಾಯ್ಕ ಅವರ ಆತ್ಮಾಹುತಿ ಈಗ ಇತಿಹಾಸವೇ ಸೇರಿ ಹೋಗಿದೆ. ತದನಂತರ ನಡೆದ ಜಿಲ್ಲಾಡಳಿತದ ತಪ್ಪು ಕ್ರಮದಿಂದಾಗಿ ಅನೇಕ ಜನರ ಜೀವನ ಅಸ್ತವ್ಯಸ್ತವಾಗಿ ಬದುಕಿನ ನೌಕೆ ಸಾಗಿಸುವ ತೀವ್ರ ಅನಿವಾರ್ಯತೆಯಿಂದ ಹಾಗೂ ಆರ್ಥಿಕ ಒತ್ತಡದಿಂದ ಬದುಕು ನಡೆಸುವ ಅನಿವಾರ್ಯತೆಯಿಂದ 21 ಮಳಿಗೆಯ ಬಾಡಿಗೆದಾರರು ಕಾನೂನು ಮೂಲಕ ಜೀವನದ ರಕ್ಷಣೆಗಾಗಿ ನ್ಯಾಯಾಲಯದಲ್ಲಿ ತೀವ್ರ ಹೋರಾಟವನ್ನು ನಡೆಸಿ ಕೊನೆಯಲ್ಲಿ ಉಚ್ಚ ನ್ಯಾಯಾಲಯದ ದ್ವಿಸದಸ್ಯ ಪೀಠದ ಆದೇಶದಂತೆ ಬಹಿರಂಗ ಹರಾಜು ಲೋಪವಾಗಿದ್ದು ಈ ಮೇಲಿನ ಎಲ್ಲ ಕಕ್ಷಿದಾರರಿಗೆ ಅನ್ಯಾಯವಾಗಿದ್ದನ್ನು ಮನಗಂಡು ಇವರಿಗೆಲ್ಲ ಪುನಃ ಮರುಹರಾಜು ಮೂಲಕ ಸಾಮಾಜಿಕ ನ್ಯಾಯದನ್ವಯ ಮಳಿಗೆಗಳ ಮರುವಿತರಣೆ ಮಾಡಬೇಕೆಂದು ಆದೇಶವಾಗಿದ್ದು ಈ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಇದರನ್ವಯ ಹಿಂದಿನ ಬಹಿರಂಗ ಆದೇಶ ತಪ್ಪೆಂದು ಸಾಬೀತಾಗಿದ್ದು ಈಗ ಪುನಃ ಈ ದುಸ್ಸಾಹಸಕ್ಕೆ ಜಿಲ್ಲಾಡಳಿತ ಮತ್ತು ಪುರಸಭಾ ಭಟ್ಕಳ ಏಕಾಏಕಿ ನಿರ್ಣಯ ತೆಗೆದುಕೊಂಡಿದ್ದು ಬಾಡಿಗೆದಾರರಾದ ನಮಗೆ ಈ ಸಂದರ್ಭದಲ್ಲಿ ಕೊರೋನಾ ಹಾಗೂ ಅನೇಕ ಸಮಸ್ಯೆಗಳಿಂದ 2 ವರ್ಷ ತೀವ್ರ ಸಂಕಷ್ಟದ ಮಧ್ಯೆ ಆರ್ಥಿಕ ಸಂಕಷ್ಟದಿಂದ ನಮ್ಮೆಲ್ಲರಿಗೂ ಜೀವನ ನಿರ್ವಹಣೆ ದುಸ್ತರವಾಗಿದ್ದು ಈಗ ಹರಾಜು ಪ್ರಕ್ರಿಯೆ ನಡೆಸುವುದರಿಂದ ಈ ಹಿಂದೆ ನಡೆದಂತ ಕಹಿ ಘಟನೆಗಳು ಮರುಕಳಿಸುವ ಸಾಧ್ಯತೆ ಇರುವುದರಿಂದ 21 ಮಳಿಗೆಗಳ ಬಹಿರಂಗ ಹರಾಜನ್ನು ಸ್ಥಗಿತಗೊಳಿಸುವುದರ ಮೂಲಕ ನಮ್ಮೆಲ್ಲರ ಸಂಕಷ್ಟಕ್ಕೆ ಸ್ಪಂದಿಸಬೇಕಾಗಿ ಈ ಮೂಲಕ ಕಷ್ಟದಲ್ಲಿರುವ ನಮ್ಮೆಲ್ಲರ ಸಾಮೂಹಿಕ ವಿನಂತಿಯಾಗಿದ್ದು ಈ ವಿನಂತಿಯನ್ನು ಪುರಸ್ಕರಿಸಬೇಕಾಗಿ ಒಕ್ಕೊರಲಿನಿಂದ ಬೇಡಿಕೊಳ್ಳುತ್ತೇವೆ. ಹಾಗೂ ಪುರಸಭಾ ಭಟ್ಕಳಕ್ಕೆ ಸಲ್ಲಿಸಬೇಕಾದ ಪರಿಷ್ಕೃತ ಸರ್ಕಾರ ನಿಗದಿಪಡಿಸಿದ ಬಾಡಿಗೆಯನ್ನು ತೀವ್ರ ಆರ್ಥಿಕ ಸಂಕಷ್ಟದ ನಡುವೆಯೂ ಕಾಲಕಾಲಕ್ಕೆ ಭರಣ ಮಾಡಿಕೊಂಡು ಅಧಿಕೃತ ರಶೀದಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಅಲ್ಲದೆ ಸುಮಾರು 100 ವರ್ಷಕ್ಕಿಂತ ಹಳೆಯದಾದ ಕಟ್ಟಡಗಳಿರುವ ಶಿಥಿಲಾವಸ್ಥೆಯಲ್ಲಿರುವ ಮಳಿಗೆಗಳು ಅಪಾಯದ ಸ್ಥಿತಿಗೆ ತಲುಪಿರುವ ಬಗ್ಗೆ ಪುರಸಭೆಗೆ ಮಾಹಿತಿ ಇದ್ದರೂ ಈ ಹರಾಜು ಪ್ರಕ್ರಿಯೆಯನ್ನು ಕೈಗೆತ್ತಿಟ್ಟುಕೊಂಡಿರುವುದು ದುರಂತಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಭಟ್ಕಳ ಪುರಸಭೆಯು 21 ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ಸ್ಥಗಿತಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಎಂದು ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಮನಾಥ್ ಬಳಗಾರ್, ಕೃಷ್ಣಾನಂದ್ ಸಾಣೆಕಟ್ಟೆ, ಮಂಜುನಾಥ್ ನಾಯ್ಕ್, ರಾಜು, ಗಣಪತಿ ನಾಯ್ಕ್, ಪ್ರಶಾಂತ್ ಶೇಟ್, ಲತೀಫ್ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.